ಸಹಜವಾಗಿ ತಂದೆ ಬಹಳಷ್ಟು ಬಾರಿ ಶಾಸಕರಾಗಿದ್ರು, ನೀವು ಎರಡನೇ ಬಾರಿ ಶಾಸಕರು. 2013 ಸಂದರ್ಭ 14 ಸಂದರ್ಭದಲ್ಲಿ ಇಂಗ್ಲಿಷ್ ಪತ್ರಿಕೆ ಒಂದು ಆರ್ಟಿಕಲ್ ಬರೆಯುತ್ತೆ, ಸುದ್ದಿ ಮಾಡುತ್ತೆ. ಆ ಸುದ್ದಿಯಲ್ಲಿ ಅರವಿಂದ್ ಬೆಲ್ಲದ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅವತ್ತೇ ಘೋಷಣೆ ಮಾಡ್ತಾರೆ. ಇವತ್ತೆಲ್ಲ ಮಾಧ್ಯಮಗಳು ಇವತ್ತು ಸುದ್ದಿ ಮಾಡ್ತಿರ್ಬೋದು, ಅವತ್ತೇ ನಿಮ್ಮ ಬಗ್ಗೆ ಆಲೋಚನೆ ಇಟ್ಕೊಂಡಿದ್ರು, ಒಂದಷ್ಟು ಜನ ಸುದ್ದಿಗಳನ್ನ ಮಾಡಿದ್ರು, ಇಂಗ್ಲಿಷ್ ಪತ್ರಿಕೆಯಲ್ಲಿ ಸುದ್ದಿ ಬಂದಿತ್ತು. ಅರವಿಂದ್ ಬೆಲ್ಲದ್ ತಂದೆ ರಾಜಕಾರಣ, ನಿಮ್ಮ ರಾಜಕಾರಣ ನೋಡಿದ್ರೆ ನೀವು ಸಚಿವರಾಗಾರ ಕೆಲಸ ಮಾಡಬೇಕಾಗಿತ್ತು, ಇವತ್ತಿಗೆ ಯಾಕೆ ಸಾಧ್ಯ ಆಗಲಿಲ್ಲ ಅಂತ ಪ್ರಶ್ನೆ. ರಾಜಕಾರಣ ಅಂತಂದ್ರೆ ಅದಕ್ಕೆ ಭಾಳ ಅಂದ್ರೆ ಭಾಳ ಬೇರೆ ಬೇರೆ ಫೋರ್ಸ್ಗಳು ಬೇರೆ ಬೇರೆ ಟೈಮ್ದಲ್ಲಿ ಆ್ಯಕ್ಟ್ ಆಗ್ತಿರ್ತಾವೆ. ನಮ್ಮದು ಇವತ್ತು ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಇದೆ, ಅದು ಕೂಡ ಒಂದು ಕಾರಣ. ಸಮ್ಮಿಶ್ರ ಅಂದ್ರೆ ಬೇರೆ ರಾಜ್ಯದಿಂದ ಬಂದವರು ನಮ್ಮಲ್ಲಿ ಇದ್ದಾರೆ. ಅದಿರಲಿಲ್ಲ ಅಂತಂದ್ರೆ ಅವಾಗ ಸಿಚುವೇಶನ್ ಬೇರೆ ಆಗ್ತಿತ್ತು. ನಮ್ಮ ಪಾರ್ಟಿಯವರ ಹಿರಿಯರಿಗೆ ಮತ್ತು ಯುವಕರಿಗೆ ಕೂಡಿ ಕಾಂಬಿನೇಷನ್ ಮಾಡಿ ಸರ್ಕಾರದಲ್ಲಿ ಸಚಿವದಲ್ಲಿ ಸಚಿವರಾಗಲಿಕ್ಕೆ ಅವಕಾಶ ಕೊಡ್ತಿದ್ದಾರೆ. ಆದರೆ ಇವತ್ತು 17 ಜನ ಹೊರಗಿಂದ ಬಂದ ಕೂಡೆ ಆ ಅವಕಾಶ ನ್ಯಾಚುರಲಿ ಕೊಡೋಕ್ಕೆ ಪಾರ್ಟಿಗೆ ಆಗಲಿಲ್ಲ. ಸೊ ಹಿರಿಯರಿಗೂ ಬಿಡುವಂಥ ಪರಿಸ್ಥಿತಿ ಇದ್ದಿದ್ದಲ್ಲ, ಹಾಗಾಗಿ ಸಾಕಷ್ಟು ಜನ ಯುವಕರಿಗೆ ಅವಕಾಶ ಸಿಕ್ಕಿಲ್ಲ.